ಹೆಂಗೆ ಬರ್ತಾ ಇದೆ ಅದ್ರ ಮಳೆ. ಇದು ನಮ್ಮನೆ ಕಿಚನ್ದು ಬಾಲ್ಕನಿ. ಇಲ್ಲಿಂದ ವ್ಯೂ ಹೆಂಗಿದೆ, ಇಲ್ಲಿಂದ ಈ ಥರ ವ್ಯೂ ಇದೆ. ಸಿಕ್ಕಾಪಟ್ಟೆ ಮಳೆ ಹೊಡಿತಾ ಇದೆ. ಅದು ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅನಿಸ್ತಾ ಇಲ್ಲ, ಮಳೆ ಬರ್ತಾ ಇರೋದು ಗೊತ್ತಾಗ್ತಾ ಇಲ್ಲ. ನೋಡಿ ಹೆಂಗಿದೆ ನೋಡಿ. ಇದು ನಮ್ಮನೆ ಕಿಚನ್ ಬಾಲ್ಕನಿ. ಅಲ್ಲಿ 50th ಫ್ಲೋರ್ ಅಪಾರ್ಟ್ಮೆಂಟ್ ಆಗ್ತಾರೆ. ಅದೇನು ಆಗಿಲ್ಲ, 30+ ಆಗಿದೆ. ದೊಡ್ಡ ಮಹಡಿ ಹಿಂಗಿದೆ ನೋಡಿ ನಮ್ಮದು ಬಾಲ್ಕನಿ ವ್ಯೂ ಇದೆ. ಹೆಂಗೆ ಬರ್ತಾ ಇದೆ ನೋಡಿ ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಹಿಂಗಿದೆ ಮಳೆ ಅಂತಾರೆ. ನೋಡಿ ಇಷ್ಟೊಂದು ಮಳೆ ಅಂತಾರೆ. ಏನು ಮಳೆ ಬಂದರೆ ಕೆರೆ ರೋಡ್ಗೆ ಬರ್ತಾರೆ. ಎಲ್ಲರ ಮನೆ ಎಲ್ಲ ಸಣ್ಣ ಸಣ್ಣ ಮನೆಗಳೆಲ್ಲ ಏನೋ ಇದೆ ನೋಡಿ ಮಳೆ. ನೋಡಿ ನಮ್ಮೂರು ಮಳೆ, ಮಂಗಳೂರು ಮಳೆ ಬೇರೆ ಹಿಂಗಿದೆ ನೋಡಿದ್ರೆ. 24 hours ಮಳೆ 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 ಇದೆ. ನಮ್ಮನೆ ಬಾಲ್ಕನಿ ವ್ಯೂ ಇದೆ. ಇಲ್ಲಿ ಗ್ರೀನರಿ ಹಿಂಗಿದೆ ನೋಡಿದ್ರೆ.